ಎಷ್ಟು ಸುಂದರವಾಗಿದೆ ಈ ಕಾಡು. ಈ ಕಾಡಿನಲ್ಲಿ ಆ ಹಕ್ಕಿ ಒಂದು ತನ್ನ ಪ್ರಿಯತಮನ್ನು ಕಟ್ಟಿಕೊಂಡು ಗೂಡು ಕಟ್ಟಿಕೊಂಡು ಅವನ ಪ್ರಿಯತಮನ್ನು ಕರೆಯುತ್ತಿರುತ್ತದೆ. ಅಲ್ಲಿ ನೋಡಿದ್ರೆ ಹರಿಯುತ್ತಿರುವ ಆ ನೀರಿನಲ್ಲಿ ಮೀನೊಂದು ಮೇಲಿನ ಮೇಲೆ ಜಿಗಿದೊಂದು. ಇದನ್ನೆಲ್ಲ ನೋಡ್ತಾ ಇದ್ರೆ ನಾನು ಕೂಡ ನನ್ನ ಪ್ರಿಯತಮನ ಜೊತೆ ಈ ಪ್ರೇಮ ಲೋಕ ತೇಲಾಡಬೇಕಂತ ಆಸೆ ಆಗ್ತಾ ಇದೆ. ಸಂಚರಿಸುವ ರಂಬೆ ಇದು ಯಾವ ಮನೆಯ ಗೊಂಬೆ? ಈಶ್ವರ ಸಂದರ್ಶಕವನ್ನ ಪಡೆಯಲೇಬೇಕು. ಏಯ್ ಯಾರೋ ನೀನು? ನಮ್ಮ ಫ್ಯಾಕ್ಟರಿ ಮ್ಯಾನೇಜರ್. ಎಸ್ ಯು ರೈಟ್, ನಾನೇ ನಿಮ್ಮ ಫ್ಯಾಕ್ಟರಿ ಮ್ಯಾನೇಜರ್. ಏಕೆ ಭಯಾನ? ಭಯ ಭಯವೇಕೆ ಇರಲಿ, ಈ ಕಾಡಿಗೆ ಖಾಲಿ ಹಾಕಿಟ್ಟು ಹೋಗ್ತೆ. ಸೋರ್ನ ಕಾಮದ ವಿಷಯನಿಂದ ಕನ್ನ ಒರೆಸುತ್ತಿರುವ ಈ ರೌಡಿ ರಾಜನಿಗೆ ನೀನು ಪ್ರೇಮ ಲೋಕ ತೋರಿಸಬಹುದೆಂದು ಈ ಕಾಡಿಗೆ ಕಾಲಿಟ್ಟೆ. ಏ ರಾಸ್ಕಲ್, ನಿಮ್ಮಂತವ್ರಿಗೆ ಪ್ರೇಮ ಲೋಕ ತೋರಿಸಲು ನಾನೇನು ನೀತಿಗೆಟ್ಟಳಲ್ಲ. ಆಗರ್ಭ ಶ್ರೀಮಂತ ನಂಜೇಗಡ ತಂಗಿದ್ದೇನೆ ನೆನಪಿಟ್ಟುಕೊಂಡು. ತಿಳಿದುಕೊಂಡು ಮಾತಾಡದೆ ಸೋರ್ನ ಹರೆ ಎಂಬ ನಿನ್ನ ಹಾಲಿನ ನೊರೆಯಂತೆ ಹೊಕ್ಕೆ ಬೀಳುತ್ತಿದೆ, ಅದಕ್ಕಾಗಿ ನೆಕ್ಕಿ ತೀರಿಸಬೇಕೆನ್ನುವುದು ನನ್ನ ಹಠ. ಹಠಕ್ಕೆ ಬಿದ್ದು ಕಳೆದುಕೊಳ್ಬೇಡ ನಿನ್ನ ಗಂಡ. ಅಧಿಕಾರಿ ನನ್ನ ತಾಳಿ ಕಟ್ಟಿದ ಗಂಡನಿಗೆ ಮಾತ್ರ ಉಕ್ಕಿ ಬರುವ ನೆಕ್ಕಿ ನೋಡ್ರು ಬಂದ್ರೆ ಬೆಕ್ಕಿನಂತೆ ಬಾಯಿ ಸುಟ್ಟುಕೊಂಡು ಸತ್ತು ಹೋಗ್ತಾರ. ನನಗೆ ಎಚ್ಚರ ಹುಚ್ಚು ಹೆಣ್ಣೆ, ಸೈಲೆಂಟ್ ಆಗಿ ಸರುಗು ವಶದ್ರೆ ಸರಿ, ಇಲ್ಲದೆತ್ತರೆ ನಿನ್ನ ಸೀಲ ಹರಣ. ಏ ಲೋಪರ್, ನನ್ನ ಸೀಲಕ್ಕೆ ಕೈ ಹಾಕಿದ್ರೆ ನಿಜವಾದ್ರೆ ಕೋಲಲ್ಲಿರುವ ಚಪ್ಪಲಿ ಕೈಗೆ ಬರ್ಬೇಕಂತೆ. ಜೋಕೆ ಜೋಕೆ ನನಗೆ ಜೋಕೆ ಯಾವತ್ತು ಹಿಂಕ ಬರಿನ ಚಪ್ಪಲಿ ಎತ್ತಿದರೆ ಇದೇ ಬಿಟ್ಟು ತನ್ನ ವಾತು ತರ ತರದಿ ಎದುಕೊಂಡು ಹೋಗಿ ನಿನ್ನೊಂದಿಗೆ ಬಾಗಿ ಆಗಿ ಸಂಭೋಗ ಮಾಡ್ತಿದ್ದಾರೆ. ನನ್ನ ಹೆಸರು ರೌಡಿ ರಾಜಣ್ಣ. ಹೆಣ್ಣಿಗಾಗಿ ಮಣ್ಣು ಬಗ್ಗೆ ಎಷ್ಟು ಜನ ಇದ್ದಾರೆ ಭೂಮಿ ಮೇಲೆ? ನನ್ನನ್ನು ಮುಟ್ಟಲು ಬಂದರೆ ನಿನ್ನ ಸುಟ್ಟಾಕು ಶೂರ ಬಂದೇ ಬರ್ತಾನೆ. ನಿನಗೆ ನೆನಪಿರಲಿ. ಸೊಕ್ಕಿನ ಸೋರ್ನ, ನನ್ನನ್ನು ಸುಟ್ಟು ಹಾಕ ಸೋರ್ನ ಇನ್ಯಾವನು ಒಂದು ಬಂದಿದ್ದ ಆದರೆ ಅವನ ಸುಟ್ಟು ಹಿಡಿದು ದಟ್ಟ ಶರೀರವನ್ನು ಮೆಟ್ಟಿಸಿ ಆ ನಂತರ ಸುಟ್ಟು ಹಾಕುವೆ ನಿನ್ನ ಸೀಲವನ್ನ. ಬಾರೆ ಬಾ ಈ ರಸಿಕನ ರಾಜನ ಜೊತೆ ಒಂದಾಗ ಮಕ್ಕೆ ಬಿಡೋ ನನ್ನ ಕೈನ. ಎಣ್ಣೆ ಸುಡಲು ಬಂದ ಬಸ್ ಮಾತ್ರ ತನ್ನ ಹಾಕದೆ ತಾನೇ ಸುಟ್ಟುಕೊಂಡು ಹೋದ. ಇನ್ನು ದ್ರೌಪದಿ ಮೇಲೆ ಮನಸ್ಸು ಮಾಡಿದ ಕೀಚಕ ಅವನ ಗಂಡ ಭೀಮನ ಕೈಯಲ್ಲಿ ಸತ್ತು ಹೋದ. ಅದರಂತೆ ನನ್ನನ್ನು ಮುಟ್ಟಲು ಬಂದಿದ್ದಾದ್ರೆ ಪುಟ್ಟನಾಗಿ ಮೆರೆಯುವ ನನ್ನ ನಿನ್ನ ರುಂಡನೆ ತೆಗೆಯುತ್ತಾನೆ. ಎಚ್ಚರ ಎಚ್ಚರ ನನಗೆ ಎಚ್ಚರ ಹುಚ್ಚು ರಂಡೆ. ಅವನೇ ಗುಂಡ ಗೋಲೆ ಗುಂಡ. ಈ ಗುಂಡಗಳ ರಾಜ್ಯದಲ್ಲಿ ನಾನೇ ಗುಂಡಾಗಿರುವಾಗ ಅವನ ರುಂಡವನ್ನು ಕಡಿದು ನಿನ್ನ ಗಂಡ ನಾನಾಗುವೆ. ನೀನು ಎಚ್ಚರ. ಲೋ ಕಾಮುಕ, ನಿನ್ನಂತ ಗುಂಡಗಳನ್ನ ಗಂಡನಿಗೆ ಮಾಡಿಕೊಳ್ಳಲು ನಾನೇನು ಗತಿಗೆಟ್ಟಳಲ್ಲ. ಬಾಯಿ ಮುಚ್ಚಿಕೊಂಡು ಹೊರಟೋಗು ಇಲ್ಲಿಂದ.
ಹೊರಟಲು ಹೋಗಲು ಬಂದಿಲ್ಲ ಸೋರ್ನ. ನಿನ್ನ ಈ ರೂಪವನ್ನು ಮೆಚ್ಚಿ, ನಿನ್ನ ಕೆಂಪಾದ ತುಟಿಗಳು ಕಚ್ಚಿ, ಇದೇ ಕಾಡಿನಲ್ಲಿ ನಿನ್ನ ಶೀರ್ಯವನ್ನು ಬೆಚ್ಚಿ ನನ್ನ ಕಾಮತಾವನ್ನು ತೀರಿಸಬೇಕೆನ್ನುವುದು ನನ್ನ ಹಠ. ಮುಗೀತು ನಿನ್ನ ಶೀಲಾರಣ. ಒಂಟಿ ಹೆಣ್ಣಿನ ಮೇಲೆ ಕಾಮದ ಗಂಟೆ ಬಾರಿಸಲು ನಾಚಿ ಆಗದಲ್ವೇ ನಿನ್ನ ಏಡಿ ಜನ್ಮಕ್ಕೆ ಲೇಖ ಚಂದ್ರ. ನನ್ನ ಕಾಮದ ಕಾರ್ಯಕ್ಕೆ ಕೈ ಹಾಕಿದರೆ ಚಿತ್ರ ಚಿತ್ರ ಬೀಳುದು ನಿನ್ನ ಹೆಣ ಹೆಣ. ನಿನ್ನಂತ ಏಡಿ ಕೈಯಲ್ಲಿ ನನ್ನ ಹೆಣ. ಲೇ ರಾಜ, ಈ ಗಜೇಂದ್ರ ಗಚ್ಚಿಸಿ ಗಂಡು ಕೊಡಲಿ ಎತ್ತಿದರೆ ನಿನ್ನ ಹೆಣ ಅಚ್ಚರ ಅಚ್ಚರ. ಅದು ನನ್ನಂತ ಶ್ರೀಮಂತನಿಗೆ ಅಚ್ಚರ. ಲೇ ಕಮಂಗಿ, ಖಂಡ ಖಂಡವರ ಹತ್ರ ಕೂಲಿ ಕೆಲಸ ಮಾಡು, ನಿನಗೆ ಎಷ್ಟು ಸಕ್ಕರೆ ಬೇಕಾದರೆ. ಈ ರೈತನ ರಾಜ್ಯದಲ್ಲಿ ನಾನೇ ದೊರೆ ಆಗಿರುವಾಗ ನನಗೆಟ್ಟು ಸಕ್ಕರೆ ಬಾರದು. ಸೊಕ್ಕು ತುಂಬಿದ ಸಾಹುಕಾರ, ಕೂಲಿ ಕೆಲಸ ಮಾಡುವವನಿಗೆ ಕುಬೇರ ಅಂತಾರೆ. ನಿನ್ನಂತ ಹೇಳಿ ಕೆಲಸ ಮಾಡೋನಿಗೆ ತಂತ್ರಿ ನಾಯಿ ಅಂತಾರೆ. ಇದನ್ನ ಅರಿತು ಇಲ್ಲಿಂದ ಸುಮ್ಮನೆ ಹೊರಟು ಹೋಗೋ. ಏ ಗಜೇಂದ್ರ, ಇವಳನ್ನು ಬಿಟ್ಟು ಹೋಗಲಕ್ಕೂ ನಾನು ಹೇಳಿಯಲ್ಲ. ರೌಡೇ ಸುಮ್ಮನೆ ನೀನು ಹೊರಟು ಹೋಗಲೆ ಶಂಡ. ಲೇ ರಾಜ, ಸಣ್ಣನೆಂದು ಬಗಳಿದರೆ ಇವೇ ಗಂಡು ಕೊಡಲಿ ನಿನ್ನ ಕಂಡು ಕಂಡಲ್ಲಿ ಕತ್ತರಿಸಿ ನಿನ್ನ ಮಾಂಸವನ್ನು ನರಿ ನಾಯಿಗಳಿಗೆ ಹಚ್ಚಿ ಬಿಟ್ಟನು ಮಗನೇ. ಹುಷಾರ್ ಲೇಖಚಂದ್ರ, ನಿನ್ನ ಗಂಡು ಕೊಡಲಿ ಎತ್ತಿದರೆ ನಾನೇನು ಸಣ್ಣನಂತೆ ಓಡಿ ಹೋಗುತ್ತಿಳಿದುಕೊಂಡನು. ಬಂಡ ಬಡ್ಡಿಯ ಮಗನೇ, ನಾನು ಮನಸ್ಸು ಮಾಡಿದರೆ ನಿನ್ನಂತ ಪಂಡರಿಗೆ ನಾನೇ ಗುಂಡಾಗಿರುವಾಗ ಒಂದು ವರ್ಷ ಬಿಟ್ಟನು ಮಗನೇ. ರಾಜ, ನಿನ್ನ ಹತ್ತಿರ ಪಿಸ್ತೂಲ್ ಇದ್ರೆ ತಾನೆ ಗುಂಡು ಹಾರಿಸೋದು. ಸೊಮ್ಮನೆ ಇಲ್ಲಿಂದ ಹೊರಟೋಗು. ಹೊರಟಲು ಹೋಗಲು ಬಂದಿರ ಗಜೇಂದ್ರ, ಇವಳನ್ನು ಹೊತ್ತುಕೊಂಡು ಎಲ್ಲಕ್ಕೆ ಬಂದಿದ್ರೆ ಈ ಅಂಡೆ ಸೊಮ್ಮನೆ ನೀನು ಹೊರಟೋಗಲೆ ಬಚ್ಚ. ಇವಳನ್ನು ಹೊತ್ತುಕೊಂಡು ಹೋಗಿದ್ದೆ ಆದರೆ ನನ್ನ ಗಂಡು ಕೊಡಲಿ ನಿನ್ನನ್ನು ಕತ್ತರಿಸಿ ಬಿಡುವೆ ಮಗನೇ. ಸೊಮ್ಮನೆಯಲ್ಲಿ ಹೊರಟೋಗು. ಏ ಬಡಕುಣಿ, ಬಾಯಿಗೆ ಬಂದಂತೆ ಮಾತಾಡಬೇಡ. ಸಮಯ ಸಾಧಿಸಿ ನಿನಗೆ ಸಾವಿನ ಹಾದಿ ತೋರಿಸಿದ್ದರೆ ನನ್ನ ಹೆಸರು ಇಂಟರ್ನ್ಯಾಸ. ದಿಸ್ ಈಸ್ ಮೈ ಚಾಲೆಂಜ್, ಬರ್ತೀನಿ ಮಗನೇ. ಹೋಗಲೇ ರೌಡಿ ರೋಜ್ ಹೋಗು. ನನ್ನ ಸಾವಿಗೆ ಸವಾಲು ಹಾಕಿದರೆ ನಿನ್ನ ಸಾವಿನ ಸಮಾಧಿ ನಾ ಕಟ್ಟದಿದ್ದರೆ ನನ್ನ ಹೆಸರು ಈ ರೈತನ ರಾಜ್ಯದಲ್ಲಿ ಅಬ್ಬರಿಸಿದ ಗಜೇಂದ್ರನೇ ಅಲ್ಲ. ಸಮಯಕ್ಕೆ ಸರಿಯಾಗಿ ಬಂದು ಆ ಪಾಪಿಗೆ ನನ್ನ ಪಾರು ಮಾಡಿದ ನಿಮಗೆ ನನ್ನ ಕೃತಜ್ಞತೆಗಳು. ನಿಮ್ಮಂತ ಒಂಟಿ ಹೆಣ್ಣಿನ ಮಾನ ಕಾಪಾಡುತ್ತೆ ನಮ್ಮಂತ ಗಂಡಸರ ಧರ್ಮ. ಅಂದಾಗೆ ತಮ್ಮ ಹೆಸರು? ನನ್ನ ಹೆಸರು ಸುವರ್ಣ ಅಂತ. ನಾನು ಈ ಊರ್ ನಾಗರಬಸ್ ನಿಮ್ಮಂತ ನಂಜೇಗೌಡನ ತಂಗಿ. ಆಯ್ತು ಸುವರ್ಣ, ನಾನಿನ್ನು ಬರ್ತೀನಿ. ಇಲ್ಲಿ ಗಜೇಂದ್ರ,
ನೀನ್ ಎಲ್ಲಿಗೆ ಹೋಗ್ತೀವೋ ನಾನು ಕೂಡ ನಿನ್ ಜೊತೆಯಲ್ಲಿ. ಅಂದರೆ ನಿಮ್ಮ ಮಾತಿನ ಅರ್ಥ? ಈ ನಿಮ್ಮ ರೂಪ ಶೌರ್ಯಕ್ಕೆ ಧೈರ್ಯಕ್ಕೆ ನಾನು ತುಂಬಾ ಮೆಚ್ಚಿಕೊಂಡಿದ್ದೀನಿ. ನಿಮ್ಮ ಬಾಳ ಸಂಗಾತಿ ಬೇಕಂತ ಆಸೆ ಪಟ್ಟಿದ್ದೇನೆ ಗಜೇಂದ್ರ. ಸಾಧ್ಯವಿಲ್ಲ ಸುವರ್ಣ, ಸಾಧ್ಯವಿಲ್ಲ. ಆ ರಾಮನ ಮೇಲೆ ಮನಸ್ಸು ಮಾಡಿದ ಆ ಶೂರ್ಪನಕ್ಕೆ ಹೂ ಗೆಲ್ಲಲಿಲ್ಲ. ಹರಿಶ್ಚಂದ್ರ ಮೇಲೆ ಮನಸ್ಸು ಮಾಡಿದ ಆ ದೇವಲೋಕದ ಅಪ್ಸರೆಯರು ಗೆಲ್ಲಲಿಲ್ಲ. ಅಂದ ಹಾಗೆ ನೀನು ನನ್ನನ್ನು ಗೆಲ್ಲಲು ಸಾಧ್ಯವಿಲ್ಲ ಸುವರ್ಣ, ಸಾಧ್ಯವಿಲ್ಲ. ಏಕೆ ಸಾಧ್ಯವಿಲ್ಲ? ಭೀಮನ ಮೇಲೆ ಮನಸ್ಸು ಮಾಡಿದ ಹಿಡಿಂಬೆ ಗೆಲ್ಲಲಿಲ್ಲವೇ? ಶಿವನ ಮೇಲೆ ಮನಸ್ಸು ಮಾಡಿದ ಗಂಗೆ ಗೆಲ್ಲಲಿಲ್ಲವೇ? ಅದರಂತೆ ನಾನು ಕೂಡ ನಿನ್ನ ಗೆಲ್ಲದೆ ಬಿಡಲಾರೆ ಸುವರ್ಣ. ನಾನಿನ್ನ ಮಾತಿಗೆ ಒಪ್ಪಲಾರೆ. ಒಪ್ಪದಿದ್ದರೆ ಇಲ್ಲಿರುವ ಜನರ ಕೊಡಿಸಿ ಇವನೇ ನನ್ನ ಶೀಲ ಹಾಳು ಮಾಡ ಬಂದಿದ್ದಂತ ಗಲಾಟೆ ಮಾಡಬೇಕಾಗುತ್ತೆ. ಸುಮ್ನೆ ಆದಲೇ ಯಾಕೆ ಒಂದೇ ಒಂದು ಸಾರಿ ಐ ಲವ್ ಅಂತ ಹೇಳು ಗಜೇಂದ್ರ. ಓಹೋ, ಇವಳಿಗೆ ಕಾಮದ ಪಿತ್ತು ನೆತ್ತಿಗೇರಂತೆ ಕಾಣುತ್ತದೆ. ಇವಳಿಂದ ಪಾರಾಗಬೇಕಾದರೆ ಇವಳ ಮುಂದೆ ಸುಳ್ಳು ನಾಟಕ ಮಾಡಲೇಬೇಕು. ಐ ಲವ್ ಯು ಸುವರ್ಣ, ಐ ಲವ್ ಯು. ಐ ಲವ್ ಯು ಟೂ ಗಜೇಂದ್ರ, ಐ ಲವ್ ಯು ಟೂ. ಹಾ
ಸಿಂಗಾರಿ ಆ